ಸಾಧಾರಣ ಕಾಲದ 17ನೆಯ ಶುಕ್ರವಾರ. ಮೊದಲನೆಯ ವಾಚನ ಯಾಜಕ ಕಾಂಡದಿಂದ ವಾಚನ. ಇಸ್ರಾಯೇಲರಿಗೆ ಈ ಪ್ರಕಾರ ಆಜ್ಞಾಪಿಸಬೇಕೆಂದು ಸರ್ವೇಶ್ವರ ಸ್ವಾಮಿ ಮೋಶೆಗೆ ಹೇಳಿದರು. ಸರ್ವೇಶ್ವರನಿಂದ ನೇಮಕವಾದ ಹಬ್ಬ ದಿನಗಳಲ್ಲಿ ದೇವರಾಧನೆಗಾಗಿ ಜನರು ಸಭೆ ಸೇರಬೇಕು. ಆ ಹಬ್ಬದ ದಿನಗಳನ್ನು ನಿಯಮಿತ ಕಾಲದಲ್ಲಿ ಪ್ರಕಟಿಸಬೇಕು. ಮೊದಲನೆಯ ತಿಂಗಳಿನ 14ನೆಯ ದಿನದ ಸಂಜೆ ವೇಳೆಯಲ್ಲಿ ಸರ್ವೇಶ್ವರ ನೇಮಿಸಿದ ಪಾಸ್ಕ ಹಬ್ಬವಾಗಬೇಕು. ಅದೇ ತಿಂಗಳಿನ 15ನೆಯ ದಿನದಲ್ಲಿ ಹುಳಿ ಇಲ್ಲದ ರೊಟ್ಟಿಯನ್ನು ತಿನ್ನುವ ಹಬ್ಬವನ್ನು ಸರ್ವೇಶ್ವರನ ಗೌರವಾರ್ಥ ಆಚರಿಸಬೇಕು. ಅಂದು ಮೊದಲುಗೊಂಡು 7 ದಿನಗಳಲ್ಲೂ ಹುಳಿರಹಿತ ರೊಟ್ಟಿಯನ್ನು ಊಟ ಮಾಡಬೇಕು. ಮೊದಲನೆಯ ದಿನ ದೇವರಾಧನೆಗಾಗಿ ಸಭೆ ಸೇರಬೇಕು. ಆ ದಿನ ಯಾವ ದುಡಿಮೆಯನ್ನು ಮಾಡಬಾರದು. ಆ 7 ದಿನಗಳಲ್ಲೂ ನೀವು ಸರ್ವೇಶ್ವರನಿಗೆ ದಹನ ಬಲಿಗಳನ್ನು ಸಮರ್ಪಿಸಬೇಕು. 7ನೆಯ ದಿನ ದೇವರಾಧನೆಗಾಗಿ ಸಭೆ ಸೇರಬೇಕು. ಅಂದು ಯಾವ ದುಡಿಮೆಯನ್ನು ಕೈಗೊಳ್ಳಬಾರದು. ಮೋಶೆಯ ಮುಖಾಂತರ ಇಸ್ರಾಯೇಲರಿಗೆ ಸರ್ವೇಶ್ವರ ಹೀಗೆ ಆಜ್ಞಾಪಿಸಿದರು. ನಾನು ನಿಮಗೆ ಕೊಡುವ ನಾಡನ್ನು ನೀವು ಸೇರಿದ ನಂತರ ಅಲ್ಲಿನ ಜವೆಗೋದಿ ಪೈರನ್ನು ಕೊಯ್ಯುವಾಗ ಪ್ರಥಮ ಫಲದ ಸಿವುಡನ್ನು ಯಾಜಕನ ಬಳಿಗೆ ತಂದೊಪ್ಪಿಸಬೇಕು. ನೀವು ಅಂಗೀಕೃತರಾಗುವಂತೆ ಯಾಜಕನು ಅದನ್ನು ಸರ್ವೇಶ್ವರನ ಸನ್ನಿಧಿಯಲ್ಲಿ ನೈವೇದ್ಯವಾಗಿ ಆರತಿ ಎತ್ತಬೇಕು. ಸಬ್ಬತ್ ದಿನದ ಮಾರನೆಯ ದಿನ ಮೊದಲುಗೊಂಡು, ಅಂದರೆ ಆ ಪ್ರಥಮ ಸಿವುಡನ್ನು ನೈವೇದ್ಯವಾಗಿ ಆರತಿ ಎತ್ತಿದ ದಿನ ಮೊದಲುಗೊಂಡು ಪೂರ್ಣವಾಗಿ 7 ವಾರಗಳು ಮುಗಿಯುವಂತೆ 50 ದಿನಗಳನ್ನು ಎಣಿಸಬೇಕು. 7ನೆಯ ಸಬ್ಬತ್ ದಿನದ ಮರುದಿನದಲ್ಲಿ ಸರ್ವೇಶ್ವರನಿಗೆ ಹೊಸ ಬೆಳೆಯ ನೈವೇದ್ಯವನ್ನು ಸಮರ್ಪಿಸಬೇಕು. ಅದೇ 7ನೆಯ ತಿಂಗಳಿನ 10ನೆಯ ದಿನವನ್ನು ಸರ್ವದೋಷ ಪರಿಹಾರ ದಿನವನ್ನಾಗಿ ಆಚರಿಸಬೇಕು. ಅಂದು ದೇವರಾಧನೆಗಾಗಿ ಸಭೆ ಸೇರಬೇಕು. ಪೂರ್ಣವಾಗಿ ಉಪವಾಸ ಮಾಡಬೇಕು. ಸರ್ವೇಶ್ವರನ ಸನ್ನಿಧಿಯಲ್ಲಿ ದಹನ ಬಲಿದಾನ ಮಾಡಬೇಕು. 7ನೇ ತಿಂಗಳಿನ 15ನೆಯ ದಿನ ಮೊದಲುಗೊಂಡು 7 ದಿನಗಳವರೆಗೆ ಪರ್ಣ ಕುಟೀರಗಳ ಜಾತ್ರೆಯನ್ನು ಸರ್ವೇಶ್ವರನ ಗೌರವಾರ್ಥ ಆಚರಿಸಬೇಕು. ಮೊದಲನೆಯ ದಿನ ದೇವರಾಧನೆಗಾಗಿ ಸಭೆ ಸೇರಬೇಕು. ಯಾವ ದುಡಿಮೆಯನ್ನು ಕೈಗೊಳ್ಳಬಾರದು. ಆ 7 ದಿನಗಳಲ್ಲೂ ನೀವು ಸರ್ವೇಶ್ವರನ ಸನ್ನಿಧಿಯಲ್ಲಿ ದಹನ ಬಲಿದಾನ ಮಾಡಬೇಕು. 8ನೆಯ ದಿನದಂದು ದೇವರಾಧನೆಗಾಗಿ ಸಭೆ ಸೇರಬೇಕು. ಸರ್ವೇಶ್ವರನ ಸನ್ನಿಧಿಯಲ್ಲಿ ದಹನ ಬಲಿದಾನ ಮಾಡಬೇಕು. ಅದು ಸಭೆ ಸೇರುವ ದಿನವಾದುದರಿಂದ ಅಂದು ಎಲ್ಲ ದುಡಿಮೆಯನ್ನು ನಿಲ್ಲಿಸಬೇಕು. ಸರ್ವೇಶ್ವರ ನೇಮಿಸಿರುವ ಸಬ್ಬತ್ ದಿನಗಳನ್ನು ಮತ್ತು ಮೇಲೆ ಹೇಳಿದ ಸ್ವಾಮಿಯ ಹಬ್ಬದ ದಿನಗಳನ್ನು ನೀವು ಆಚರಿಸಬೇಕು. ಆ ದಿನಗಳಲ್ಲಿ ನೀವು ದೇವರಾಧನೆಗಾಗಿ ಸಭೆ ಸೇರುವಂತೆ ಜನರಿಗೆ ಪ್ರಕಟಿಸಬೇಕು. ಸರ್ವೇಶ್ವರನಿಗೆ ಒಪ್ಪಿಸಬೇಕಾದ ಕಪ್ಪ ಕಾಣಿಕೆಗಳನ್ನು ಹರಕೆಗಳನ್ನು ಸಲ್ಲಿಸಬೇಕಲ್ಲದೆ, ಮೇಲೆ ಸೂಚಿಸಿರುವ ಹಬ್ಬಗಳಲ್ಲಿ ಆಯಾ ದಿನಕ್ಕೆ ನೇಮಿಸಿರುವ ಪ್ರಕಾರ ದಹನ ಬಲಿ, ನೈವೇದ್ಯ ದ್ರವ್ಯ, ಶಾಂತಿ ಸಮಾಧಾನದ ಬಲಿ, ಪಾನದ್ರವ್ಯ ಇವುಗಳನ್ನು ತಂದು ಸರ್ವೇಶ್ವರನ ಸನ್ನಿಧಿಯಲ್ಲಿ ಹೋಮ ಮಾಡಬೇಕು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಹಾಡಿರಿ ಶುಭ ಗೀತೆಯನ್ನು ಬಲಪ್ರದನಾದ ದೇವನಿಗೆ. ಹಾಡಿರಿ ಶುಭ ಗೀತೆಯನ್ನು ಬಲಪ್ರದನಾದ ದೇವನಿಗೆ. ಆರಂಭಿಸಿ ಸಂಗೀತವನ್ನು, ಬಾರಿಸಿ ಮೃದಂಗವನ್ನು, ನುಡಿಸಿರಿ ಮಧುರ ವೀಣೆಯನ್ನು ಸ್ವರಮಂಡಲವನ್ನು. ಊದಿರಿ ಕೊಂಬನ್ನು ಅಮಾವಾಸ್ಯೆಯಲ್ಲಿ, ಉತ್ಸವ ದಿನವಾದ ಪೂರ್ಣಿಮೆಯಲ್ಲಿ. ಶ್ಲೋಕ. ಹಾಡಿರಿ ಶುಭ ಗೀತೆಯನ್ನು ಬಲಪ್ರದನಾದ ದೇವನಿಗೆ. ದೇವರಿತ್ತ ನೇಮವದು ಯಾಕೋಬ್ಯರಿಗೆ, ಕೊಟ್ಟ ಕಟ್ಟಳೆಯದು ಇಸ್ರಾಯೇಲರಿಗೆ. ಈಜಿಪ್ಟರಿಗೆ ಎದುರಾಗಿ ತೆರಳಿದಂದು, ಜೋಸಫ್ಯರಿಗಾತ ವಿಧಿಸಿದಾಜ್ಞೆಯೆಂದು. ಶ್ಲೋಕ. ಹಾಡಿರಿ ಶುಭ ಗೀತೆಯನ್ನು ಬಲಪ್ರದನಾದ ದೇವನಿಗೆ. ಇರಬಾರದು ಅನ್ಯ ದೇವತೆಗಳು ನಿಮ್ಮಲ್ಲಿ, ಪರದೇವತೆಗಳ ಪೂಜೆ ಕೂಡದು ನಿಮ್ಮಲ್ಲಿ.
ತೆರೆಯಿರಿ ನಿಮ್ಮ ಬಾಯನ್ನು, ತುಂಬಿಸಿ ತೃಪ್ತಿಪಡಿಸುವೆನು ನಾನದನು. ಶ್ಲೋಕ. ಹಾಡಿರಿ ಶುಭ ಗೀತೆಯನ್ನು ಬಲಪ್ರದನಾದ ದೇವನಿಗೆ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಮಾರ್ಗವು ಸತ್ಯವೂ ಜೀವವೂ ನಾನೇ. ನನ್ನ ಮುಖಾಂತರ ಬಾರದ ಹೊರತು ಯಾರು ಪಿತನ ಬಳಿಗೆ ಬರಲಾರರು. ಹಲ್ಲೆಲೂಯ. ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ತಮ್ಮ ಸ್ವಂತ ಊರಿಗೆ ಮರಳಿ ಬಂದು ಅಲ್ಲಿಯ ಪ್ರಾರ್ಥನಾ ಮಂದಿರದಲ್ಲಿ ಬೋಧನೆ ಮಾಡಿದರು. ಅದನ್ನು ಕೇಳುತ್ತಿದ್ದ ಜನರು ಆಶ್ಚರ್ಯಚಕಿತರಾಗಿ, ಈ ಪರಿಜ್ಞಾನ ಇವನಿಗೆಲ್ಲಿಂದ ಬಂತು? ಈ ಮಹತ್ ಕಾರ್ಯಗಳನ್ನು ಇವನು ಮಾಡುವುದಾದರೂ ಹೇಗೆ? ಇವನು ಆ ಬಡಗಿಯ ಮಗನಲ್ಲವೇ? ಮರಿಯಳು ಇವನ ತಾಯಿಯಲ್ಲವೇ? ಯಾಕೋಬ, ಜೋಸೆಫ್, ಸಿಮೋನ, ಯೂದ ಇವರು ಇವನ ಸಹೋದರರಲ್ಲವೇ? ಇವನ ಸಹೋದರಿಯರೆಲ್ಲ ಇಲ್ಲೇ ವಾಸ ಮಾಡುತ್ತಿಲ್ಲವೇ? ಹಾಗಾದರೆ ಇವನಿಗೆ ಇದೆಲ್ಲ ಎಲ್ಲಿಂದ ಬಂತು ಎಂದು ಮಾತನಾಡಿಕೊಂಡು ಯೇಸುವನ್ನು ತಿರಸ್ಕರಿಸಿದರು. ಅವರಿಗೆ ಯೇಸು, ಪ್ರವಾದಿಗೆ ಬೇರೆ ಎಲ್ಲಿಯಾದರೂ ಗೌರವ ದೊರಕಿತು, ಆದರೆ ಸ್ವಗ್ರಾಮದಲ್ಲಿ ಹಾಗೂ ಸ್ವಗೃಹದಲ್ಲಿ ಮಾತ್ರ ಗೌರವ ದೊರಕದು ಎಂದು ಹೇಳಿದರು. ಅವರ ಅವಿಶ್ವಾಸದ ಕಾರಣ ಯೇಸು ಅದ್ಭುತ ಕಾರ್ಯಗಳನ್ನು ಅಲ್ಲಿ ಹೆಚ್ಚಾಗಿ ಮಾಡಲಿಲ್ಲ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ. ಮನಸಾರೆ ನೆನೆದೆ ನಿನ್ನ, ಮನಸಾರೆ ನೆನೆದೆ ನಿನ್ನ. ಓ ಪ್ರಭುವೇ, ಮನಸಾರೆ ನೆನೆದೆ ನಿನ್ನ, ಮನಸಾರೆ ನೆನೆದೆ ನಿನ್ನ. ಬಾಳೊಂದು ಹೋರಾಟ, ಕಣ್ಣೀರಿನ ನೋವಾಟ, ഇരുളിಂದ ತುಳುಕಾಡುವ ಪರದಾಟ. ನಾಳೆಯ ಚಿಂತನೆ, ಅನುದಿನದ ಶೋಧನೆ, ನೋವಿಂದ ಸುಡುವ ಚಿತೆಯಾದೆ. ಕಣ್ಣೀರ ತುತ್ತು ಬರಿದಾದ ಪಯಣ, ಕಣ್ಣೀರ ತುತ್ತು ಬರಿದಾದ ಪಯಣ. ಪ್ರಭುವೇ, ಮನಸಾರೆ ನೆನೆದೆ ನಿನ್ನ, ಮನಸಾರೆ ನೆನೆದೆ ನಿನ್ನ. ಗಮ ಪದ ಪಮಗ ರೇ ರೇ ಗಮ ಪಮಗ ರೇ ಸಾ ಸರೆ ಗಮ ಗರಿ ಸಾ. ನಿನ್ನಂತೆ ನನ್ನ ರೂಪಿಸಿದೆ, ಉಸಿರಿಂದೆ ನನ್ನ ತುಂಬಿಯೇ. ನಿನ್ನಾತ್ಮ ನನ್ನ ಸೇರಿದೆ, ಬಾಳಿಗೆ ಗುರಿಯಾಗಿಯೇ. ನೀ ಬಾಳಿಗೆ ಗುರಿಯಾಗಿಯೇ. ಬಾಳೊಂದು ಹೋರಾಟ, ಕಣ್ಣೀರಿನ ನೋವಾಟ, ഇരുಳಿಂದ ತುಳುಕಾಡುವ ಪರದಾಟ.
ಪರದಾಟ. ಪ್ರತಿ ಕನಸು ನನ್ನ ಸಾಗಿಸುವೆ ಗ ಗಮ ಪದ ಪಮಗ ರೇ ರೇ ಗಮ ಪಮಗ ರೇ ಸ ಸರಿ ಗಮ ಗರಿ ಸ. ಪ್ರತಿ ಕನಸು ನನ್ನ ಸಾಗಿಸುವೆ ನೋವಲ್ಲಿ ಜೊತೆ ನೀಡುವೆ. ನಿನ್ನನ್ನು ನಾ ಆರಾಧಿಸುವೆ. ಬಾಳಿಗೆ ಕಳೆ ನೀಡಿಹೆ ನೀ, ಬಾಳಿಗೆ ಕಳೆ ನೀಡಿಹೆ. ಬಾಳೊಂದು ಹೋರಾಟ, ಕಣ್ಣೀರಿನ ನೋವಾಟ, ഇരുളിಂದ ತುಳುಕಾಡುವ ಪರದಾಟ. ಗುರಿ ತಪ್ಪಿ ಅಲೆದಾಡಿದೆ ಗ ಗಮ ಪದ ಪಮಗ ರೇ ರೇ ಗಮ ಪಮಗ ರೇ ಸ ಸರಿ ಗಮ ಗರಿ ಸ. ಗುರಿ ತಪ್ಪಿ ಅಲೆದಾಡಿದೆ, ನನ್ನನ್ನು ಕಾಪಾಡಿದೆ. ನಿನ್ನ ಸ್ನೇಹ ನಾ ಬೇಡಿಹೆ, ಬಾಳಿಗೆ ಬೆಳಕಾಗಿಹೆ ನೀ, ಬಾಳಿಗೆ ಬೆಳಕಾಗಿಹೆ. ಬಾಳೊಂದು ಹೋರಾಟ, ಕಣ್ಣೀರಿನ ನೋವಾಟ, ഇരുಳಿಂದ ತುಳುಕಾಡುವ ಪರದಾಟ. ನಾಳೆಯ ಚಿಂತನೆ, ಅನುದಿನದ ಶೋಧನೆ, ನೋವಿಂದ ಸುಡುವ ಚಿತೆಯಾದೆ. ಕಣ್ಣೀರ ತುತ್ತು ಬರಿದಾದ ಪಯಣ, ಕಣ್ಣೀರ ತುತ್ತು ಬರಿದಾದ ಪಯಣ.